ಲೋಲೆ
ಆದ್ರಿಂದ ಹೋದ್ರೆ ಸರಿ, ಇಲ್ಲವಾದ್ರೆ ನಿನ್ನ ಚಂಡನ್ನು ಇಂಚು ಇಂಚಾಗಿ ಕತ್ತರಿಸಬೇಕಾಗುತ್ತದೆ. ಇಂದೇ ಮಹಿಷಾಸುರ ಮೊದಲಾದ ರಾಕ್ಷಸನ್ನು ಸಂಹಾರ ಮಾಡಿದಳು ಹೆಣ್ಣೆ ಪಟ್ಟಂತ ಮಾತ್ರ ಬರೆಯಬೇಡ. ಹೂವಿನ ಮಕರಂದ ಹೀರದ ಮುಂದೆ ಮತ್ತೊಂದು ಕಡೆ ಹೊರಟು ಹೋಗುವುದೇ. ಅದರಂತೆ ಈ ನಿನ್ನ ಸುಂದರವಾದ ಮೈಕಾಂತಿಯನ್ನು ಸಹ ನಾನು ಇಲ್ಲಿಂದ ಪಡೆದು ಹೊರಟು ಹೋಗುವೆ. ಹೇಳಿದ್ರೆ ನಿನಗೆ ಕವಿಕರ ಬರಲಿಲ್ವೇನೆ ಕತ್ತೆ? ನೋಡು, ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೀನಿ, ನಾನು ಬಿಟ್ಟು ಸುಮ್ಮನೆ ಹೊರಟೋಗ ಚಾಂಡಾಳ. ಮಗ, ನಿನ್ನ ಕೆಂದು ದುಡಿಯ ಸವಿಯನ್ನು ಸವಿಯಬೇಕೆಂದು ಬಂದಿರುವ ನನ್ನ ಹಲ್ಲುಗಳನ್ನು ಉದುರಿಸುವುದು ಅಷ್ಟೊಂದು ಸುಲಭವಲ್ಲ ಮಲ. ಈ ನಿನ್ನ ಕೆಂಪು ಪಾದಕೆಲ್ಲೆಯನ್ನು ಕಚ್ಚಲು ಹಾಕರೆತ್ತಿರುವ ನನ್ನ ಹಲ್ಲುಗಳನ್ನು ಉದುರಿಸುವುದು ಮುದ್ದಾಡಿ ಹೋಗುವೆ. ಬಾರಲೆ ಮೊಚ್ಚ ಬಾಯಿ ನಿರ್ಲಜ್ಜ, ನಿನಗೆ ಸರಗಾಸಲು ನನ್ನನ್ನು ಸೂಳೆ ಎಂದು ತಿಳಿದಿರುವೆನು ಮೂರ್ಖ. ಈ ನನ್ನ ದೇಹ ಮುಂದೆ ನನ್ನ ಗಂಡನಿಗೆ ಮೀಸಲು, ನನ್ನ ದೇಹವನ್ನು ನನ್ನ ಗಂಡನಿಗೆ ಅರ್ಪಿಸಿ ಈ ಸಮಾಜದಲ್ಲಿ ಗರತಿಯಾಗಿ ಬಾಳುತ್ತಿರಂತೆ ಎಂಬುದನ್ನು ಮಾತ್ರ ಮರೆಯಬೇಡ ನೀನು. ಗರಟಿ ಬಂದವನ ಸಾಕು ಮೊಮ್ಮಗಳೇ, ಕೇಳೇ ನಿನ್ನ ಗರಟಿಯ ಧೀರತನವನ್ನು. ನಿನ್ನಂತೆ ಗರಟಿಯಂತೆ ಸೋಗು ಹಾಕೆ, ಗಂಡನ ಕಣ್ಣಿಗೆ ಕಾಣದಂತೆ ಮಿಂಡನೊಂದಿಗೆ ತೆರಗು ಹಾಕೆ, ಗಂಡನ ಕಣ್ಣಿಗೆ ಕಾಣದಂತೆ ತಲೆ ತುಂಬ ತೆರಗು ಹೊತ್ತು ಬಾಳೆ ಸಾಗಿಸುವ ರಂಡರಷ್ಟೆಲ್ಲ ಈ ನಿನ್ನ ಗರಟಿಯ ಸಮಾಜ. ಹೊತ್ತಿನಲ್ಲೇ ಮನೆಗೆ ಕರೆಯಿಸೆ, ಗಂಡನ ಮುಂದೆ ಅಣ್ಣ ತಂಗಿಯಂತೆ ನಟಿಸೆ, ಗಂಡನ ಹೋದಾಗ ಕಾಮದಾಟ ಆಡುವ ಬಂಡ ಸೂಳರೆ ಸಿಲೈ ನಿನ್ನ ಗರಜೆಯ ಸಮಾಜ. ಮನೆಯಲ್ಲಿ ಗೆಳತಿಯ ಮನೆಗೆ ಹೋಗಿ ಬರುತ್ತೇನೆ ಅಂತ ಹೇಳಿ ಗೆಳತಿಗೆ ಭೇಟಿಯಾಗದೆ ತನ್ನ ನಿಂದನೊಂದಿಗೆ ಭೇಟಿಯಾಗಿ ಕೆಲಸವಾಡಿ ಬರುವ ಹೆಣ್ಣುಗಳ ಸಿಲೈ ನಿನ್ನ ಗರಜೆಯ ಸಮಾಜ. ನನ್ನ ಗಂಡನ ದೇವರೆಂದು ನಂಬಿಕೆಯ ಮಾತುಗಳನ್ನಾಡಿ ತಾನು ಬಯಸಿದ ಮಿಂಡನೊಂದಿಗೆ ಚಕ್ಕಂದ ಮಾಡಿ ಬರುವ ಸೂಳೆ ಸಿಲೈ ನಿನ್ನ ಗರಜೆಯ. ಇಂಥ ಗರಜೆಯಲ್ಲಿರುವ ಸಮಾಜದಲ್ಲಿ ನೀನು ನಿಜ ಗರಜೆಯಾಗಿ ಬಾಳ್ವೆ ಹೆಣ್ಣೆ? ನಿಮ್ಮಂತ ಲುಚ್ಚ ಗಂಡಸರಿಗೆ ಸೆರೆ ಹಾಕಲು ನನ್ನೇನು ಮೂರು ದಿಕ್ಕುಗಳನ್ನು ತಿಳಿದಿರುವೆನು? ಸುಮ್ಮನೆ ನನ್ನ ಜೊತೆ ವಾಸಿಸಿದವರಿಂದ ಹೊರಟೋದು ಯಾರಿಗರುತ್ತೆ ನೀನು? ಈ ನಿರಂತರಂಗದ ಅಮೃತವನ್ನುಂಡರೆ ನನ್ನ ಆತ್ಮಕ್ಕೆ ಶಾಂತಿ. ಸುಮ್ಮನೆ ಒಲಿದು ಒಂದಾಗು ನಂತರ ಬಸಿರಾಗುವೆ. ಶಿಖರವನ್ನೇರಿ ಸುಮ್ಮನೆ ಕೈಲಾಸ ಕಾಣಬೇಡ. ನಿನ್ನಂತ ಕಾಮುಕನ ಬಾಯಿ ಏಕೆ ಬೇಕು? ಆ ಬಶಿರೆಂಬ ಪವಿತ್ರ ಶಬ್ದ ಆ ಅರ್ಥವನ್ನರಿಯದೆ ನೀನೇ ರೀತಿ ವರ್ತಿಸಿದ ಮೇಲೆ ನಿನ್ನನ್ನು ಸುಮ್ಮನೆ ಬಿಡಬಾರ್ದು ಕಾಮುಕ. ನೀನು ಹಗಲು ರಾತ್ರಿ ಎಷ್ಟೇ ಹೇಳಿದರು ನನಗೆ ನೀನು ಬೇಕು ಎಂಬ ಆಸೆ ನಾಶ ಆಗೋದಿಲ್ಲ. ಸುಮ್ಮನೆ ಒಪ್ಪು ಮಲ, ಹಠ ಮಾಡಬೇಡ. ನಿಮ್ಮಂತ ಶ್ರೀಮಂತರು ಮಾಡುವ ಕೆಲಸವೇ ಹೀಗೆ.
ಪಟ್ಟಿದ್ದಾರೆ ಈ ನಾಟಕದ ಕವಿಗಳು. ನನ್ನ ಮಾತಿಗೆ ಒಪ್ಪು, ಇಲ್ಲದಿದ್ದರೆ ಏನು ಮಾಡುವೆಯೋ ರಾಸ್ಕಲ್. ಬಲತ್ಕಾರದಿಂದ ನಿನ್ನ ಚೀಲವನ್ನು ದಕ್ಕಿಸಿಕೊಳ್ಳಬೇಕಾಗುತ್ತದೆ. ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲವೆಂದು ತಿಳಿದುಕೊಳ್ಳುವ ನೀಚ ಶಂಡ. ನನ್ನ ಬಲತ್ಕಾರಕ್ಕೆ ಸವಾಲು ಹಾಕಿದ ರಂಡಲಿನ ಇವತ್ತು ವಿಷ್ಣು ಮಹೇಶ್ವರ ಒಟ್ಟಾಗಿ ಬಂದು ನಿನ್ನ ಚೀಲಕ್ಕೆ ಬೇಲಿ ಹಾಕಿದರು. ಆ ಚೀಲ ಎಂಬ ಮುಳ್ಳನ್ನು ತುಳಿದು ನಿನ್ನ ಹೊಲದಲ್ಲಿ ಕಾಲಿಡಲೇಬೇಕು. ಇಂದು ನಿನ್ನ ತಂದೆ ಬಂದೆಂದು ನನ್ನ ಕೈಯಲ್ಲಿ ಉಳಿದುಕೊಂಡೆ. ಒಂದಲ್ಲ ಒಂದು ದಿನ ನಿನ್ನನ್ನು ನನ್ನ ಪಕ್ಕ ಮಲಗಿಸಿಕೊಳ್ಳದಿದ್ದರೆ ನಾನು ಇಲ್ಲ ತಂದೆ ಅಲ್ಲ. ನಿನ್ನನ್ನು ಮುಂದಿನ ಸನ್ನಿವೇಶದಲ್ಲಿ ನೋಡಿಕೊಳ್ಳುವೆ. ಶ್ರೀಮಂತರಲ್ಲಿ ನನ್ನ ಹಣ ಕೇಳಲಿಕ್ಕೆ ಹೋದರೆ ನನ್ನನ್ನು ಸಿಕ್ಕಂತೆ ಮೈ ತುಂಬ ಬರೆ ಎಳೆದು ರಕ್ತ ತೆಗೆದ ಪಾಪಿ ಶ್ರೀಮಂತ ನಾನು ಬದುಕಲಾರೆ ಮಗಳೇ ಬದುಕಲಾರೆ. ಹೀಗೇಕೆ ಮಾತನಾಡುತ್ತೀರ? ನಿಮಗೇನು ಆಗುವುದಿಲ್ಲ. ನಿಮಗೆ ಏನಿದು ನಿನ್ನ ಮೈಮೇಲೆ ರಕ್ತ? ಏನಾಯ್ತು ಮಾ? ಇದೆಲ್ಲ ನನ್ನ ಮನೆಯನ್ನು ನುಚ್ಚು ನೂರು ಮಾಡಬೇಕೆಂದು ಹಂಚು ಹಾಕಿದಾರಲ್ಲಪ್ಪ ಪಾಪಿ ದ್ರೋಹಿಗಳು. ನನ್ನ ಹಣ ಕೇಳಲಿಕ್ಕೆ ಹೋದರೆ ನನ್ನನ್ನು ಸಾಯಿಸಿಬಿಟ್ಟರಪ್ಪ ದ್ರೋಹಿಗಳು. ಇನ್ನು ಈ ಸುತ್ತ ಹಳ್ಳಿಗೆ ದೊಡ್ಡ ಶ್ರೀಮಂತ ಅನಿಸಿಕೊಂಡ್ರು ಆ ಪಾಪಿ ನನ್ನ ಮಗ ದಾವೂದ. ಈ ಶಿವಪ್ಪನಿಗೆ ದಿಕ್ಕವಿಲ್ಲವೆಂದು ತಿಳಿದು ಈ ರೀತಿ ಕೈ ಮಾಡಿದನಲ್ಲೇ ಹಾಕ ನನ್ನ ಮಗನೇ. ಈ ಶಿವಪ್ಪನಲ್ಲೇ ಎಂತ ಹುಲಿ ಇದ್ದಾನೆ ಎಂಬುದನ್ನು ಗೊತ್ತನಲೇ ಮಗನೇ. ನಿನ್ನೆಲ್ಲರ ರುಂಡವನ್ನು ಕತ್ತರಿಸಿ ನಮ್ಮೂರಿನ ಗತಿ ಬಾಗಿಲಕ್ಕೆ ತೋರ ಕಟ್ಟಲಿಲ್ಲದಿದ್ದರೆ ನನ್ನ ಹೆಸರು ಭದ್ರನೇ ಅಲ್ಲ. ಇಂದಿನಿಂದ ಹತ್ತಲಿ ಮಕ್ಕಳಿನ ನಮ್ಮ ನಿಮ್ಮ ಸೇಡಿನ ಕಿಡಿ. ಈ ಕರ್ನಾಟಕದಲ್ಲಿ ನಿಮ್ಮಂತ ಲುಚ್ಚ ಶ್ರೀಮಂತರನ್ನು ಸಜೆ ಪಡೆದು ನಾನಾಗುವೆ ಕೆರಳಿದ ಕರ್ನಾಟಕ. ಅವರ ಸವಾಸವೇ ಬೇಡ. ಮೊದಲೇ ಕೆಟ್ಟ ಹುಳೆ ಕೆಟ್ಟ ವಿಷ ಜಾತಿ ಹುಳುಗಳು ಇದ್ದಾಗೆ ಅವರ ಕೆಟ್ಟ ವಿಷ ಜಾತಿಯ ಹುಳಗಳಿದ್ದರೂ ಸರಿಯೇ ಅವರು ತಂದು ತುಂಡು ತುಂಡಾಗಿ ಕತ್ತರಿಸಿ ಹಾಕಲಿ. ಇಲ್ಲ ಅವರ ಮೈ ಚರ್ಮವನ್ನು ಸುಲಿದು ಮಾಲನಿಗೆ ಚಪ್ಪಲಿ ಮಾಡಿಸಿ ಹಾಕಲಿ. ಅವರು ಅವರ ತಾಯಿಯ ಗರ್ಭದಲ್ಲಿ ಅಡಗಿದ್ದರು ಸರಿ ಅವರನ್ನು ಹೊರಗೆಳೆದು ಅವರ ರುಂಡ ದಂಡಾಡಿ ಗೆಳತಿಯರ ಪಾದಕ್ಕೆ ಅರ್ಪಿಸಲಿ. ಹೇಳು ಮಾಮ ಹೇಳು, ಯಾವ
ಮಾಡಲಿಂತ ಆ ಬಂಡ ಸೂಳೆ ಮಕ್ಕಳ ದೇಹವನ್ನು ಭದ್ರ ನಿನ್ನ ಅಣ್ಣನಿಗೆ ಹೇಳಿದ ಮಾತು ನಿನಗೆ ಹೇಳುತ್ತೇನೆ. ಇನ್ನು ಮೇಲೆ ನನ್ನ ಮಗಳ ಜವಾಬ್ದಾರಿ ನಿಮಗಿದೆ. ನನ್ನ ಮಗ ಹಾಗೂ ವಿಜಯಶಾಲಿ ಕಲಶ ವ್ಯವಹಾರ ನಿಮಗೆ ಒಪ್ಪಿಸಿದ್ದೇನೆ. ನಿನಗೆ ಬೆಟ್ಟದಷ್ಟು ಕಷ್ಟ ಬಂದರೂ ಕೂಡ ಇವರನ್ನು ಕೈ ಬಿಡಬೇಡಪ್ಪ. ಆ ಬಂದರರ ದೇಹವನ್ನು ಸುಟ್ಟು ನೀನು ಕೇರಳ ಕರ್ನಾಟಕದ ಹುಲಿ ನೀನಾಗಬೇಕಪ್ಪ, ನೀನಾಗಬೇಕು. ಅಯ್ಯೋ ಅಪ್ಪ, ಹೀಗೇಕೆ ಮಾತಾಡುತ್ತೀರ? ನಿಮಗೇನು ಆಗೋದಿಲ್ಲಪ್ಪ, ನಿನಗೇನು ಆಗೋದಿಲ್ಲ. ಮಾಮ, ನಿನ್ನ ಮಾತನ್ನು ಈ ನಿನ್ನ ಅಳಿಯ ಭದ್ರ ಉಳಿಸೇ ಉಳಿಸಿಕೊಳ್ಳುತ್ತಾನೆ. ಶ್ರೀ ಮಾರಿಕಾಂಬಾ ದೇವಿನೇ ಸಾಕ್ಷಿ, ನೆಮ್ಮದಿಯಿಂದ ಸಾಯುತ್ತೇನೆ. ನನ್ನ ಮಗಳಿಗೆ ಕೇಳಪ್ಪ. ಅಯ್ಯೋ ಬಂದಿನ್ರಿ ಈ ಊರಾಗ. ಒಂದ ಟೇಲರ್ ಅಂಗಡಿ ಇಡ್ಬೇಕಂತ ಬಂದ್ರ ಒಂದು ರೂಮ್ ಸಿಗೋಲ್ರಿ. ಅಲ್ರಿ ಈ ಟೇಲರ್ಗೆ ದಂಡೆ ಒಳಗೂ ನನ್ನ ಎತ್ತಿದ ಕೈರಿ. ಯಾವ ಬೇಕಾದ ಫ್ಯಾಷನ್ ಕೇಳ್ರಿ, ಹೊಲದ ಕೊಡ್ತೀನ್ರಿ. ಅಲ್ಲೇ ಯಾವ್ದೋ ಒಂದು ಚಂದ್ರಿಸಲ್ಲಿ ಇತ್ತಾಗ ಬರಕಡಾಕತ್ತೈತಿ. ಬನ್ನಿ ಬನ್ನಿ.
ಕತ್ರಿ ಕಳಿತೋ ಕಳಿಕ ನಾನು ನಮ್ಮ ಮೂಳ ಹಳೆ ಮೂಳ ಜಗ್ರು ಬಿಲ್ಲ ಬಿತ್ತ ಬಿಲ್ಲ ಮಗನ ಅಲ್ಲ ಎದ್ರು ಬರೀ ಹುಡುಗಿಯರು ಕನಂಗಿಲ್ಲ ಹಂಗ ದಗ್ ದಗ್ ಹಾಕೋದು ಅಂತ ಯಾಕ ಹೆಂಗ ಐತಿ ನಮ್ಮ ಅಯ್ಯ ಗೇತನ ಜೀವ ಏ ನೀನ್ ಯಾರೇ ಚಿಟ್ಟಲ್ಕೊಂಡಿ ಬುಟ್ಟಿ ಹಣ್ಣ ಅಲ್ಲ ಎದ್ರಿ ಪೂರ ಮೀಸಾದ್ ಗಾನ್ ಕಾಣಾಗ ಎಲ್ಲಿಂದ ಕಾಣ ಯಾಕ ಬುಟ್ಟಿ ಮುರ ಏನಂತ ಐತಿ ಜೀವ ರಾಜ್ಯ ನನ್ನ ಬುಟ್ಟಿ ಮುರ ನನ್ನ ಮಗನ ಮೊದಲ ಚಂದ ಕೈಯಲ್ಲಿ ಕೆಲಸ ಮಾಡ್ಬೇಕಲ್ಲಿ ಆಮೇಲೆ ಬಂದ ನನ್ನ ಬುಟ್ಟಿ ಮುರಕಂತೀವ ನನ್ನ ಮಾವ ನನ್ನ ಸೋದರ ಮಾವ ಏ ಹುಡುಗಿ ಒಮ್ಮೆ ನಿನ್ನ ಕೈಯಾಗ ಅರಿಬಿ ಒಲೆ ಕೊಟ್ಬೋಡ ಆಮೇಲೆ ನಿನ್ನ ಗೊತ್ತಾಕೈತಿ ನನ್ನ ಟೇಲರ್ ಗೆ ಕೆಪಾಸಿಟಿ ಹೆಂಗಾಯ್ತ ಅನ್ನೋದು ಇಷ್ಟೆಲ್ಲ ನೀ ಯಾಕತ್ತೇ ಒಂದ್ ಸಲ ನಿನ್ನ ಕೈಯ ಪಟ್ಟ ನೀ ಹೆಂಗ್ ಹೊಲಿತಿ ಅಂತ ಗೊತ್ತಾಗತ್ತ ಹೌದು ಮತ್ತೆ ಎಲ್ಲಿ ಹೊಲಿತಿ ಎಲ್ಲಿ ಹೊಲಿತಿ ಅಲ್ಲೇ ಬಂದಿರೋ ನೋಡಿ ನನ್ನ ಪದೀತಿ ಈ ಊರಾಗ ಯಾವಾಗ ಒಂದ್ ರೂಮ್ ಕಾಲಿದ್ರ ಹೇಳ್ರಿ ಅಂದಂಗ ನಿಮ್ಮ ಊರ್ ಯಾವ್ದು ನಿಮ್ಮ ಹೆಸರೇನು ಒಂದು ತಿಳಿವಲ್ರಿ ಬಾಯಾರು ಅಯ್ಯೋ ರಾಜ ನನ್ನ ಹೆಸರು ಕೇಳಿ ಒಳಗ ಹೋಗ್ಕೋಬೇಕಂತ ಮಾಡಿ ನೀವ ಪರವಾಗಿಲ್ಲ ನಾನ್ ನೋಡ್ರಿ ಇವರ ದೊಡ್ಡ ಶ್ರೀಮಂತರವನೇ ಕಿತಾಪತಿ ಗುಮಾಸ ಕೆಲಸ ಮಾಡ್ತಲ್ಲ ಅವನ ಮಗಳು ಕೆಲಸ ಮಾಡಕಂತ ಬಂದಿದ್ದನ್ರಿ ಆಯ್ತಿಲ್ರಿ ಅಂದಾಗ ನಿಮ್ಮ ಹೆಸರೇನ್ ಹೇಳ್ತೀರೇನ್ರಿ ಅಯ್ಯೋ ನನ್ನ ಹೆಸರು ಗೊತ್ತಿಲ್ಲ ನಿಮ್ಗೆ ಗೆಂಜು ಅಂತ ಎಲ್ಲರ ಪ್ರೀತಿಯಿಂದ ಕುಂಯ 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 ಅಂತ ಚಲ ಮಾಡಿದ್ರು ಬೇಕಾದ್ರೆ ಕೊಡಾಕ ರೆಡಿ ಅದನ್ನ ಅಳಗೆ ಬಂದು ಹೊಕ್ಕೊಂಡ್ಬಿಡ್ರಂಗ ಅಯ್ಯೋ ನೀ ಹೂ ಅಂದ್ರ ಬರೀ ಗೇಟಿಗೆ ಹಾಕ ಪೂರಾ ಒಳಗ ಬಿಡ್ತೀನಿ ಅಷ್ಟಿದ್ಯಾ ನಿಮ್ಗೆ ಸಿಕ್ಕಲ್ಲೇ ಒಳಗ ಬಿಡುವ ಧೈರ್ಯ ಒಂದ್ಸಲ ಗಟ್ಟಿ ಮನಸ್ ಮಾಡಿ ರೂಮ್ ಖಾಲಿ ಆಯ್ತು ಅಂತ ಹೇಳಿದ ಮ್ಯಾಲ ಇನ್ನು ಮುಂದೆ ನೋಡಿ ಈ ಟೇಲರ್ ಲಕ್ಕೆ ಅಂತ ಸಾಕತ ಈ ಮಾತ್ರೀನ್ರಿ ಟೇಲರ್ ಲಕ್ಕೆ ಏನ್ ಮುಂದೆ ನಿಮ್ ಮನೆ ಪಕ್ಕನ ಹೌದಿನ ಹುಡುಗ ಅಂದ್ರೆ ಪಕ್ಕ ಪ್ರೀತಿ ಎತ್ತುಡುಗ ಬಗದೆಲ್ಲ ಮಾತಿನ ಕಡಗ ಮತ್ತೆ ಆಗ್ತಾಳ ಶುರು ಹಂಚ್ಕೊಡ್ಬಿಡೋಣ ಡಿಂಗಿ ಚಕ್ಕ ಡ್ಯಾನ್ಸ್